ಈ ಕವಿತೆ ಹೆಸರು ಪ್ರೀತಿ ಬೇಕಾ ಎಂದು ಅಂತ. ಪ್ರತಿದಿನವೂ ತನ್ನವರಿಗಾಗಿ ಬೆವರ ಹರಿಸಿ ದುಡಿದನಾತ, ಜಗತ್ತು ಸ್ವಾರ್ಥಿಯವನು ಎಂದಾಗ. ತುತ್ತು ಊಟವನ್ನು ಹೆಂಡತಿ ಮಕ್ಕಳಿಗಾಗಿ ಎತ್ತಿಟ್ಟನಾತ, ಜಗತ್ತು ಇದವನ ಜವಾಬ್ದಾರಿ ಎಂದಾಗ. ತಾಯಿಯ ಮಡಿಲು ಸೇರಿದ ಮಗುವನ್ನ ಹೆಗಲ ಮೇಲಿರಿಸಿ ತನಗೆ ಕಾಣದ್ದನ್ನೂ ತೋರಿಸಿದನಾತ, ಜಗತ್ತು ಅವನ ಹೆಗಲಿರುವುದೇ ಜವಾಬ್ದಾರಿ ಹೊರಲು ಎಂದಾಗ. ಸಮಾನ ಆಸ್ತಿ ಕೇಳಿ ಮರೆಯಾದವರ ನಡುವೆ ಸಾಲಗಳ ಹೊತ್ತು ಆಸ್ಪತ್ರೆ ಅಲೆದು ತಂದೆ ತಾಯಿಯರೊಟ್ಟಿಗೆ ಅಕ್ಕ ತಂಗಿಯರನ್ನೂ ನೋಡಿದನಾತ, ಜಗತ್ತು ಶ್ರವಣಕುಮಾರನ ಕತೆ ಕೇಳಿಸಿ ಅವನ ಮುಂದೆ ನೀನೇನು ಮಹಾ ಎಂದಾಗ. ಹೀಗೆಯೇ ಜವಾಬ್ದಾರಿಗಳ ಸುಳಿಗಳಲ್ಲಿ ಸಿಲುಕಿ ತನಗಾಗಿ ಏನೂ ಅಪೇಕ್ಷಿಸಿದವ ಸ್ವಾರ್ಥಿ ಹೇಗಾದ? ಗಟ್ಟಿ ಹೃದಯಕ್ಕೆ ಹುಳಿಪಿಟ್ಟು ಯಾವ ಮಾತ್ರ ಎಂಬಂತೆ ಕರ್ತವ್ಯವ ಆಂತರ್ಯಕ್ಕೆ ಮೆತ್ತಿಕೊಂಡು ಬಂದು ತಂದೆ, ಮಗ, ತಮ್ಮ, ಗಂಡ ಹಾಗೆ ನಾನಾ ರೂಪದಲ್ಲಿ ಮೂಟೆ ಹೊರಿಸೋ ನಾವುಗಳು ಒಂದೊಮ್ಮೆಯಾದರೂ ಅವರ ಮೂಟೆ ಇಳಿಸಿ ಕೇಳಬೇಕಿದೆ, ಪ್ರೀತಿ ಬೇಕಾ ಎಂದು, ಪ್ರೀತಿ ಬೇಕಾ ಎಂದು. ಮರುಸೃಷ್ಟಿ.